ನಿನಗೆ ನೀ ನನಗೆ ನಾ ನಿನಗೆ ನೀ ನನಗೆ ಜೇನಾಗುವ ರಸದೇವ ಗಂಗೆಯಲ್ಲಿ ಮೀನಾಗುವ ಹೂವಾಗುವ ಹಣ್ಣಾಗುವ ಪ್ರತಿರೂಪಿ ಭಗವತಿಗೆ ಮುಡಿಪಾಗುವ ಮರಕ್ಕೆ ಬಳ್ಳಿಯ ಆಸರೆ ಬಳ್ಳಿಗೆ ಮರದ ಆಸರೆ ಹೆಣ್ಣಿಗೆ ಗಂಡಿನ ಆಸರೆ ಗಂಡಿಗೆ ಹೆಣ್ಣಿನ ಆಸರೆ ಇದು ಪ್ರಕೃತಿಯ ನಿಯಮ ಈ ದೃಷ್ಟಿಯಲ್ಲಿ ಬೆಂಗಳೂರು ದೂರದರ್ಶನ ಚಂದನ ವಾಹಿನಿಯು ಒಂದು ವಿಶೇಷ ವಿಶಿಷ್ಟ ಕಾರ್ಯಕ್ರಮವನ್ನು ಹೊತ್ತು ತಂದಿದೆ ಸಂಗಾತಿ ಸಂಪ್ರೀತಿ ಇದು ದಾಂಪತ್ಯ ನೀತಿ ಈ ಕಾರ್ಯಕ್ರಮದಲ್ಲಿ ನಾಡಿನ ಖ್ಯಾತ ಜನಪ್ರಿಯ ಜೋಡಿಗಳ ಜೊತೆ ಇನ್ನೊಂದು ಜೋಡಿ ಸ್ವಲ್ಪ ಮಾತುಕತೆ ಹಾಡು ಹರಟೆಯಲ್ಲಿ ಮತ್ತೆ ಕಳೆದು ಹೋಗ್ತಾ ಇರುವಂತಹ ಕೌಟುಂಬಿಕ ಪ್ರೀತಿ ಮತ್ತು ಸಾಮಾಜಿಕ ಮೌಲ್ಯವನ್ನು ಕಟ್ಟಿಕೊಡುವಲ್ಲಿ ನಮ್ಮ ಈ ಚಿಕ್ಕ ಪ್ರಯತ್ನ ಅರೆ ಸಂಗಾತಿ ಸಂಪ್ರೀತಿ ಇದು ದಾಂಪತ್ಯ ನೀತಿ ನಾ ನಿನಗೆ ನೀ ನನಗೆ ಜೇನಾಗುವ ರಸದೇವ ಗಂಗೆಯಲ್ಲಿ ಮೀನಾಗುವ ಹೂವಾಗುವ ಹಣ್ಣಾಗುವ ಪ್ರತಿರೂಪಿ ಭಗವತಿಗೆ ದೂರದರ್ಶನದ ಎಲ್ಲ ವೀಕ್ಷಕ ಬಂಧುಗಳಿಗೆ ಪ್ರೀತಿಯ ನಮಸ್ಕಾರ ಸಂಗಾತಿ ಸಂಪ್ರೀತಿ ಇದು ದಾಂಪತ್ಯ ನೀತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಆತ್ಮೀಯರೇ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ ಇವತ್ತು ವಿಶೇಷ ಅತಿಥಿಗಳು ನಮ್ಮ ಜೊತೆ ಇದ್ದಾರೆ ಒಬ್ಬರು ನಾಡು ಕಂಡ ಖ್ಯಾತ ಪೊಲೀಸ್ ಅಧಿಕಾರಿ ದಕ್ಷ ಅಧಿಕಾರಿ ಪ್ರಾಮಾಣಿಕ ಅಧಿಕಾರಿ ಕರ್ನಾಟಕದ ಜನರ ಹೃದಯವನ್ನು ಮುಟ್ಟಿದವರು ಮನಸ್ಸನ್ನು ತಟ್ಟಿದವರು ಅವರ ಸಾಧನೆ ಬಗ್ಗೆ ಹೇಳೋಕೆ ಹೊರಟ್ರೆ ಬಹುಶಃ ನನಗೆ ಪದಗಳು ಸಾಕಾಗಲಿಕ್ಕಿಲ್ಲ ನಾನು ಅವರ ಅಭಿಮಾನಿ ನಾನು ಸಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶಂಕರ್ ಬಿದಿರಿ ಸರ್ ನಮಸ್ಕಾರ ಸರ್ ಇನ್ನು ಪತಿಗೆ ತಕ್ಕ ಸತಿಯಾಗಿ ಒಳ್ಳೆ ಗೈನಕಾಲಜಿಸ್ಟ್ ಅವರು ಅವರ ಕ್ಷೇತ್ರದಲ್ಲಿ ಒಳ್ಳೆ ಸಾಧನೆ ಮಾಡಿರುವವರು ಮತ್ತು ಪತಿಯ ಎಲ್ಲ ಚಟುವಟಿಕೆಗಳಲ್ಲಿ ಕೂಡ ಸಾಮರಸ್ಯದಿಂದ ಅವರಿಗೆ ಬೆಂಗಾವಲಾಗಿ ನಿಲ್ಲುವಂಥ ಒಬ್ಬ ದಿಟ್ಟ ಮಹಿಳೆ ನಮ್ಮ ಜೊತೆ ಇದ್ದಾರೆ ಶ್ರೀಮತಿ ಉಮಾದೇವಿ ಬಿದಿರಿಯವರು ನಮಸ್ಕಾರ ಮೇಡಮ್ ತುಂಬಾ ಸಂತೋಷ ನೀವಿಬ್ರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋದು ಸಂಗಾತಿ ಸಂಪ್ರೀತಿ ಕಾರ್ಯಕ್ರಮದ ಮೆರುಗನ್ನು ಇನ್ನಷ್ಟು ಹೆಚ್ಚಿಸಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಶಂಕರ್ ಬಿದಿರಿ ಸರ್ ಅಂದ್ರೆ ಬಹಳ ಸ್ಟ್ರಿಕ್ಟ್ ಜನ ಮಾತಾಡಕ್ ಹೆದರ್ತಾರೆ ಮನೇಲೂ ಹಾಗೇನಾ ಮನೆಯಲ್ಲಿ ಹಾಗಿರೋದಿಲ್ಲ ಆಫೀಸಲ್ಲಿ ಹೇಗಿರಬೇಕು ಹಾಗಿರ್ತಾರೆ ಮನೆಯಲ್ಲಿ ಹೇಗಿರಬೇಕು ಸರ್ ಇಲಾಖೆಯಲ್ಲಿ ಹೇಗಿರ್ತೀರಿ ಮನೆಯಲ್ಲಿ ಹೇಗಿರ್ತೀರಿ ನಮ್ಗೆ ತಿಳ್ಕೊಳ್ಳೋ ಕುತೂಹಲ ಇಲಾಖೆಯಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡಿದೆ ಅಧಿಕಾರಿಯಾಗಿ ನಾನು ನಡ್ಕೋಬೇಕಾಗುತ್ತೆ ಮತ್ತು ನಾವು ಯಾರಿಗೂ ಕೆಟ್ಟದ್ದು ಮಾಡದೇ ಇದ್ದರೂ ಯಾರಿಗೂ ತೊಂದರೆ ಕೊಡದೇ ಇದ್ದರೂ ಸಹಿತ ಈ ಒಂದು ಅಧಿಕಾರ ಯಾವ ರೀತಿ ಇದೆ ಅಂದರೆ ನಾವು ಯಾರನ್ನು ಖರ್ಚದಿದ್ದರೂ ಸಹಿತ ಮೇಲಿನ ಮೇಲೆ ಬುಸ್ ಬುಸ್ ಅನ್ಬೇಕಾಗುತ್ತೆ ಆ ರೀತಿ ಇದ್ದಂಥ ಒಂದು ಪರಿಸ್ಥಿತಿ ಅಲ್ಲಿ ಆಫೀಸಲ್ಲಿ ಸ್ವಲ್ಪ ಸ್ಟರ್ನ್ ಆಗಿ ಸ್ಟ್ರಿಕ್ಟ್ ಆಗಿ ಇರಬೇಕಾಗುತ್ತೆ ಮನೆಯಲ್ಲಿ ಆ್ಯಸ್ ಯೂಶುವಲ್ ನಾವು ನಮ್ಮ ಶಂಕರ್ ಬಿದ್ರಿ ಆಗಿರ್ಬೇಕಾಗ ಸರ್ ನಿಮ್ಮ ಪ್ರಥಮ ಭೇಟಿ ಎಲ್ಲಿ ಆಯಿತು ಮೇಡಮ್ ನಮ್ಮದು 1975 ಆದಿ ಭಾಗದಲ್ಲಿ ಅವರು ರಾಯಚೂರು ಜಿಲ್ಲೆಯ ಲಿಂಗಸೂರಿನಲ್ಲಿ ಮೆಡಿಕಲ್ ಆಫೀಸರ್ ಆಗಿದ್ದರು ಅಲ್ಲಿಂದ ಅವ್ರಿಗೆ ಇಂಡಿಗೆ ಟ್ರಾನ್ಸ್ಫರ್ ಆಗಿ ಬಂತು ಮುಂದೆ ಅದಾದ ಮೇಲೆ ನಾನು ಅಲ್ಲಿ ಇಂಡಿಯಲ್ಲೇ ಕೆಲಸ ಮಾಡ್ತಾ ಇದ್ದೆ ಅಂಚೆ ಮತ್ತು ತಂತಿ ಇಲಾಖೆಯಲ್ಲಿ ಟೆಲಿಫೋನ್ ಆಪರೇಟರ್ ಆಗಿ ಆವಾಗ ನನಗೊಂದು ಸಲ ಗಂಟಲು ನೋವಾಗಿತ್ತು ಆವಾಗ ನಾನು ಆಸ್ಪತ್ರೆಗೆ ಹೋದಾಗ ಅವ್ರು ಬಿಟ್ಟೆ ಆಯ್ತು ಅಲ್ಲಿ ಡಾಕ್ಟರ್ ಬಿದ್ರಿ ಅಂತ ಇದ್ರು ಅವರು ಅವ್ರಿಗೆ ಪೆನ್ಸಿಲಿನ್ ಇಂಜೆಕ್ಷನ್ ಎಲ್ಲ ಕೊಟ್ಟು ಒಂದಿವಸ ಕೊಟ್ಟು ನೆಕ್ಸ್ಟ್ ಡೇ ಅವರು ಬಿಜಾಪುರಕ್ಕೆ ಹೋದ್ರು ನಾಳೆ ಬರ್ತಾರೆ ನೀವು ಕೊಡಿ ಅಂತ ಹೇಳಿದ್ರು ನೆಕ್ಸ್ಟ್ ನಾಲ್ಕಲ್ಲ ನಾನು ಕೊಟ್ಟೆ ಅಲ್ಲ ನಾನು ಕೇಳಿದ್ದು ಅದು ಏನ್ ಟ್ರೀಟ್ ಮಾಡಿದ್ರಿ ಅದು ಹೆಂಗೆ ದಾಂಪತ್ಯಕ್ಕೆ ಕಾಲಿಟ್ರಿ ಇಬ್ರು ಅಂತ ಹೆಂಗಾಯ್ತು ಸರ್ ಹಂಗೆ ಭೇಟಿಯಾಗಿದ್ ಮತ್ತೆ ಅದ್ದು ಮದುವೆ ಮಟ್ಟಕ್ಕೆ ಹೇಗೆ ಬಂತು ನೋಡ ಅದಾದಮೇಲೆ ಪರಿಚಯ ಆಯಿತು ನಮಗೂ ಅವ್ರಿಗೂ ಮತ್ತು ಅವರು ಇದು ಮದುವೆ ಆಗಬೇಕು ಅಂತಕ್ಕಂಥ ವಿಚಾರ ಇದೆ ಅಂತ ಗೊತ್ತಾಯಿತು ನಂದು ಮದುವೆ ಆಗಿರಲಿಲ್ಲ
ನಮ್ಮ ಮನೆಯವರ ಗಮನಕ್ಕೆ ಅವರ ಗಮನಕ್ಕೆ ತಂದ್ವಿ ಆಮೇಲೆ ಅವರು ಬಂದು ನೋಡ್ಕೊಂಡು ಹೋಗಿ ಎಲ್ಲ ಒಪ್ಪಿಗೆ ಕೊಟ್ಟ ಮೇಲೆ ಮದುವೆ ಆಯ್ತು ಮೇಡಂ ಪೊಲೀಸ್ ಅಧಿಕಾರಿ ದಕ್ಷ ಶಂಕರ್ ಬಿದ್ರಿ ಅವರು ನಿಮಗೆ ಇಷ್ಟ ಆಗ್ತಾರ ಮನೆಯಲ್ಲಿರುವಂತಹ ಶಂಕರ್ ಬಿದ್ರಿ ನಿಮಗೆ ಇಷ್ಟ ಆಗ್ತಾರ ಎರಡೂ ಬೇಕು ಅಲ್ಲಿ ಹಾಗೆ ಇರಬೇಕು ಇಲ್ಲಿ ಹೀಗೆ ಇರಬೇಕು ಎರಡೂ ಇಷ್ಟ ನೀವಿಬ್ರು ಜಗಳ ಆಡ್ತೀರಾ ಒಂದೊಂದ್ಸಲಿ ಆಡ್ತೀವಿ ಯಾವ ವಿಷಯಕ್ಕೆ ಸುಮ್ಮ ಸುಮ್ಮನೆ ನೀವು ಇಬ್ರು ಬಿಸಿ ಇಬ್ರು ಬಿಸಿ ಅವರು ಅವರ ಕ್ಷೇತ್ರದಲ್ಲಿ ಬಿಸಿ ನೀವು ನಿಮ್ಮ ಕ್ಷೇತ್ರದಲ್ಲಿ ಬಿಸಿ ಹೇಗೆ ಟೈಮ್ ಮಾಡ್ಕೊಳ್ತೀರಿ ಮೇಡಮ್ ರಾತ್ರಿ ಮೊದಲೇ ಇರ್ತೀವಲ್ಲ ರಾತ್ರಿ ಸಾಯಂಕಾಲ ನಾನು ಡ್ಯೂಟಿ ಮುಗಿದ ಮೇಲೆ ಬಂದರೆ ಎಲ್ಲೂ ಹೋಗೋದಿಲ್ಲ ಮಕ್ಕಳ ಜೊತೆ ಇರ್ತೀನಿ ಮನೆ ಮಕ್ಕಳು ನೋಡ್ಕೊತೀನಿ ಮಕ್ಕಳು ಎಷ್ಟು ಜನ ಮಕ್ಕಳು ಇಬ್ಬರು ಜನ ಮಗಳು ವಿಜಯಲಕ್ಷ್ಮಿ ಮಗ ವಿಜಯ ಅಂದ್ರೆ ಇಬ್ಬರು ಅವರು 2001 ರಿಂದ ವಾಲಂಟರಿ ರಿಟೈರ್ಮೆಂಟ್ ತಗೊಂಡಿದ್ದಾರೆ ಮಕ್ಕಳಿಗೆ ನೋಡ್ಕೊಳ್ಳಿಕ್ಕೆ ಇದ್ರ ಮಾಡಲಿಕ್ಕೆ 2001 ಮನೆಯಲ್ಲೇ ಇರ್ತಾರೆ ಹೀಗಾಗಿ ನಮಗೆ ಯಾವುದೋ ಒಂದು ತೊಂದರೆ ಆಗಿಲ್ಲ ಮನೆ ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ ಮತ್ತು ನನಗೆ ಒಮ್ಮೆ ಮನೆ ಬಿಟ್ಟರೆ ಮುಂಜಾನೆ ಸ್ನಾನ ಪೂಜೆ ಊಟ ಮಾಡಿಕೊಂಡು ನಾ ಮನೆಗೆ ಸಾಮಾನ್ಯವಾಗಿ ಬರೋದು ರಾತ್ರಿ 9:30 ಹಾಗಾಗಿ ಮನೆಯೆಲ್ಲ ಅವರೇ ನೋಡ್ಕೋತಾರೆ ಇಲಾಖೆಯಲ್ಲಿ ತುಂಬ ಕಷ್ಟದ ಪರಿಸ್ಥಿತಿಗಳನ್ನು ನೀವು ನಿಭಾಯಿಸಿದ್ದು ಸಾವಿರಾರು ಕಥೆಗಳಿರ್ಬೋದು ಆದರೆ ನಿಮ್ಮ ದಾಂಪತ್ಯದ ಬದುಕಿನಲ್ಲಿ ಯಾವುದಾದ್ರೂ ನಿಮ್ಗೆ ಮರೆಯೋಕ್ಕಾಗದೇ ಇರೋವಂಥದ್ದು ಒಂದು ಕಷ್ಟದ ಪರಿಸ್ಥಿತಿನ ಏನಾದ್ರು ನಿಭಾಯಿಸಿದ್ದನ್ನು ಹಂಚ್ಕೋಬೋದಾ ನಮ್ಮ ಜೊತೆ ಅಲ್ಲ ಕಷ್ಟದ ಪರಿಸ್ಥಿತಿ ಅಂದರೆ ಒಂದು ದುಃಖದ ಪರಿಸ್ಥಿತಿ ಆಯಿತು ಏನಂದರೆ ನಮ್ಮ ಮಗಳು ವಿಜಯಲಕ್ಷ್ಮಿ IAS ಪರೀಕ್ಷೆಯಲ್ಲಿ ಫಸ್ಟ್ ರ್ಯಾಂಕ್ ಬಂದಳು ದೇಶಕ್ಕೆ ಫಸ್ಟ್ ರ್ಯಾಂಕ್ ಬಂದರೂ ಸಹಿತ ಅವಳಿಗೆ ಕರ್ನಾಟಕ ಸಿಗಲಿಲ್ಲ ಅವಳಿಗೆ ಆಸಾಮ್ ಕೊಟ್ಟರು ಆಸಾಮ್ದಲ್ಲಿ ಸೋನಿತ್ಪುರ್ ಅಂದರೆ ತೇಜ್ಪುರದಲ್ಲಿ ಪೋಸ್ಟಿಂಗ್ ಮಾಡಿದರು ಮುಂದೆ ನಾನು ನಮ್ಮ ಮನೆಯವರು ಇಬ್ಬರು ಕೂಡಿ ಹೋಗಿ ಅವ್ರಿಗೆ ಬಿಟ್ಟು ಬರೋಕ್ಕೆ ಹೋಗಿದ್ವಿ ಅವಳಿಗೆ ಅಲ್ಲಿ ಬಿಟ್ಟು ಬರೋ ಮುಂದೆ ನಮಗೆ ಸ್ವಲ್ಪ ದುಃಖ ಆಯಿತು ಯಾಕೆಂದರೆ ಆಸಾಮ್ನಲ್ಲಿ ಒಬ್ಬಳೇ ಮಗಳಿಗೆ ಅದು ಆವಾಗ ಅವಳಿಗೆ 22-23 ವರ್ಷ ಬಟ್ ಅವಳು ಅಲ್ಲಿ ಇದ್ದು ಅಲ್ಲಿ ಕೆಲಸ ಮಾಡಿ ಆಮೇಲೆ ಗೌಹಾತಿ ಸದರಲ್ಲಿ ಅಸಿಸ್ಟೆಂಟ್ ಸಬ್ ಡಿವಿಜನಲ್ ಮ್ಯಾಜಿಸ್ಟ್ರೇಟ್ ಆಗಿ ಅಂದರೆ ಈಗ ಬೋಡೋ ಲ್ಯಾಂಡ್ ಇದೆಯಲ್ಲ ಅದಷ್ಟು ಅವಳಿಗೆ ಬರ್ತಿತ್ತು ಅಲ್ಲಿ ಸಬ್ ಡಿವಿಜನಲ್ ಮ್ಯಾಜಿಸ್ಟ್ರೇಟ್ ಅಂತ ಕೆಲಸ ಮಾಡಿ ಬಂದಳು ಅವಳು ಮಕ್ಕಳು ಚಿಕ್ಕವರಾಗಿದ್ದಾಗ ನೀವಂತೂ ಆಗ ತುಂಬ ಬ್ಯುಸಿಯಾಗಿದ್ದಿರ್ಬೋದು ಹೇಗೆ ಅದಕ್ಕೆ ಟೈಮ್ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ರು ಅವರ ಅಪ್ಬ್ರಿಂಗಿಂಗಿಗೆ ನಾನು ಹಾಸ್ಪಿಟ್ಲಿಗೆ ಬೆಳಗ್ಗೆ 9 ಗಂಟೆಗೆ ಹೋದರೆ 4 ಗಂಟೆಗೆ ಬರ್ತಿದ್ದೆ ಅಂದರೆ ಮಕ್ಕಳು ಅದೇ ಟೈಮಿಗೆ ಹೋಗಿರ್ತಿದ್ರು ಅವರು 4 ಗಂಟೆಗೆ ಬರ್ತಿದ್ರು ನಾನು ಬಂದಮೇಲೆ ಎಲ್ಲೂ ಎಲ್ಲೂ ಹೋಗ್ತಿದ್ದಿಲ್ಲ ಕಂಪೌಂಡ್ ದಾಟಿ ಎಲ್ಲೂ ಹೋಗ್ತಿದ್ದಿಲ್ಲ ಜಾಸ್ತಿ ಹಚ್ಕೊಂಡಿತ್ತು ಮಕ್ಕಳು ಅಪ್ಪನನ್ನು ಅಮ್ಮನನ್ನು ಮಗಳು ಅಪ್ಪನ ಮಗ ನನ್ನ ಯಾಕೆಂದರೆ ಶಂಕರ್ ಬಿದ್ರಿ ಸರ್ ಅಂದ್ರೆ ಅದೊಂದು ಇಮೇಜ್ ಇದೆ ಅಲ್ವಾ ಅವ್ರು ಅಪ್ಪನಾಗ ಹೇಗಿರಬಹುದು ಮಗಳೊಟ್ಟಿಗೆ ಏನ್ ತಮಾಷೆಗಳು ಮಾಡಬಹುದು ಮಗಳ ಜೊತೆ ಅಥವಾ ಮನೆಯಲ್ಲಿ ಹೆಂಗಿರ್ತೀರಾ ಅಂತ ತಿಳ್ಕೊಳ್ಳ ಮಕ್ಕಳು ಬಹಳ ಗಂಭೀರವಾಗಿ ಅಭ್ಯಾಸ ಮಾಡ್ತಾ ಇದ್ರು ಮತ್ತು ಎಲ್ಲಾದ್ರೂ ಸಾರ್ವಜನಿಕ ಫಂಕ್ಷನ್ ಗಳಿಗೆ ಹೋಗುದು ನಂದು ಅಭ್ಯಾಸ ಮೊದಲಿಂದ SP ಇದ್ದಾಗಿನಿಂದ ನಾನು ಸಾರ್ವಜನಿಕ ಫಂಕ್ಷನ್ಗಳಿಗೆ ಆ ಕಡೆ ಈ ಕಡೆ ಹೋದಾಗ ಎಲ್ಲ ಜೊತೆಗೆ ಮಕ್ಕಳಿಗೆ ಕರ್ಕೊಂಡು ಹೋಗ್ತಿದ್ದೆ ಒಂದು ಪುಸ್ತಕ ಪ್ರದರ್ಶನ ಇರ್ಬೋದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು ಅಥವಾ ಒಂದು ಯಾವುದೋ ಒಂದು ಸಭೆ ಸಮಾರಂಭ ಇರ್ಬೋದು ಮಕ್ಕಳು ನಮ್ಮ ಜೋಡಿ ಬರ್ತಿದ್ರು ಮಕ್ಕಳಿಗೆ ನಾವು ಬಾಯಿ ಬಿಟ್ಟು ಹೇಳಿಗೆ ಕಲಿಸಿದಂಥದ್ದು ಭಾಳ ಕಡಿಮೆ ಅವರು ನಮ್ಮನ್ನು ನೋಡಿ ಕಲಿತಿರೋದೇ ಹೆಚ್ಚು ಸರ್ ಹೆಣ್ಣು ಮಕ್ಕಳಿಗೆ ಆರ್ಥಿಕ ಸ್ವಾತಂತ್ರ್ಯ ಅನ್ನೋದು ಎಷ್ಟು ಅನಿವಾರ್ಯ ಅಂತ ನಿಮಗೆ ಅನ್ಸುತ್ತೆ ಇಲ್ಲ ಆರ್ಥಿಕ ಸ್ವಾತಂತ್ರ್ಯ ಅನ್ನೋಕ್ಕಿಂತ ಹೆಣ್ಮಕ್ಕಳಿಗೂ ಸಹಿತ ಈಗ ಅತ್ಯುತ್ತಮವಾದಂಥ ಶಿಕ್ಷಣ ಅವಕಾಶ ಸಿಗ್ತಾ ಇದೆ ಅವರು ಹಲವಾರು ಪರಿಣಿತಿಗಳಲ್ಲಿ ಸಾಧನೆಯ ಕೌಶಲ್ಯ ಪಡೆದಿರ್ತಾರೆ ಅದರ ಉಪಯೋಗ ಸಮಾಜಕ್ಕೆ ಸರ್ಕಾರಕ್ಕೆ ರಾಜ್ಯಕ್ಕೆ ಉಪಯೋಗ ಆಗಬೇಕು ಆ ಒಂದು ದೃಷ್ಟಿಯಿಂದ ಹೆಣ್ಮಕ್ಕಳು ಕೆಲಸ ಮಾಡಬೇಕು ಅದರರ್ಥ ಈಗ ಕೆಲಸ ಮಾಡ್ತಕ್ಕಂಥ ಹೆಣ್ಮಕ್ಕಳಿದ್ದಾಳಂದರೆ ಅಥವಾ ಸಂಬಳ ಗಳಿಸ್ತಕ್ಕಂಥ ಹೆಣ್ಮಕ್ಕಳಿದ್ದಾಳಂದರೆ ಅವ್ರ ತಾಯಿ ತಂದೆ ಆಗಲಿ ಗಂಡ ಆಗಲಿ ಅವ್ರನ್ನ ನೋಡ್ಕೊಳ್ಳೋದಿಲ್ಲ ಅಂತ ಅರ್ಥ ಅಲ್ಲ ಈಗ ಹೆಣ್ಮಕ್ಕಳಿಗೂ ಸಹಿತ ಈ ದೇಶದ ಉತ್ಪಾದನೆಗೆ ಈ ದೇಶದ ಅಭಿವೃದ್ಧಿಗೆ ಕೊಡುಗೆ ನೀಡತಕ್ಕಂಥ ಸಾಮರ್ಥ್ಯ ಇದೆ ಅದರ ಸದುಪಯೋಗ ಆಗಬೇಕು ಆರ್ಥಿಕ ಸ್ವಾತಂತ್ರ್ಯ ಅಂದರೆ ನಮ್ಮ ಹಿಂದೂ ಸಮಾಜದಲ್ಲಿ ಹೆಣ್ಮಕ್ಕಳಿಗೆ ಯಾವಾಗಲೂ ಗೌರವಯುತವಾದಂಥ ಸ್ಥಾನ ಇದೆ ಇಲ್ಲ ಅಂತಕ್ಕಂಥದ್ದಿಲ್ಲ ಅಲ್ಲಿಯೋ ಇಲ್ಲಿಯೋ ಯಾವುದೋ ಅಬರ್ರೇಷನ್ನು ಎಕ್ಸೆಪ್ಷನ್ಸು ಇದ್ದಿರ್ಬೋದು ಸಾಮಾನ್ಯವಾಗಿ ನಮ್ಮ ಭಾರತ ದೇಶದಲ್ಲಿ ಹಿಂದೂ ಸಮಾಜದಲ್ಲಿ
ಹೆಣ್ಮಕ್ಕಳಿಗೆ ಬಹಳ ಗೌರವಯುತವಾದಂಥ ಸ್ಥಾನ ಇದೆ. ಅದು ಅವಳು ಸಂಪಾದನೆ ಮಾಡ್ತಾಳೋ ಇಲ್ಲೋ, ಕೆಲಸ ಮಾಡ್ತಾಳೋ ಇಲ್ಲೋ, ಅಥವಾ ಮನೆಯಲ್ಲಿ ಇರ್ತಾಳೋ ಅಂತಕ್ಕಂಥದ್ರ ಮೇಲೆ ಅವಲಂಬನೆ ಆಗೋದಿಲ್ಲ. ಮತ್ತು ಯಾವುದೇ ಹೆಣ್ಮಕ್ಕಳು ಕೆಲಸ ಮಾಡಿದರೂ ಸಹಿತ ಅವಳು ಮನೆಯಲ್ಲಿ ಏನು ಅವಳ ಜವಾಬ್ದಾರಿ ಏನು ಕಡಿಮೆ ಆಗಲ್ಲ. ಈಗ ನಾನು ನೋಡ್ತಿರೋ ಟ್ರೆಂಡ್ ಸರ್, ಎಲ್ಲ ತುಂಬಾ ಒಳ್ಳೆ ಎಜುಕೇಶನ್ ಸಿಗುತ್ತೆ ಅಂದ್ರೆ ಮನೆ ಕೆಲಸಗಳ ಬಗ್ಗೆ ಅಥವಾ ಸಂಸಾರವನ್ನ ನಿಭಾಯಿಸುವುದರ ಬಗ್ಗೆ. ಈಗ ಖಂಡಿತ ಹೆಣ್ಮಕ್ಳ ಮೇಲೆ ಶೋಷಣೆ ನಡೀತಿತ್ತು, ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಇರಲಿಲ್ಲ, ಅದು ಆ ಕಾಲ ಆಯ್ತು ಬಿಡಿ. ಆದ್ರೆ ಈಗ ಎಷ್ಟೋ ಹೆಣ್ಮಕ್ಳು ನನ್ಗೆ ಒಂದ್ ಚಹಾ ಕೂಡ ಮಾಡ್ಲಿಕ್ಕೆ ಬರೋದಿಲ್ಲ ಅನ್ನೋದನ್ನ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಅಲ್ಲ, ನಾನು ನೋಡ್ತಿರೋದು. ಸೊ ಅಪ್ಪ ಅಮ್ಮ ಆಗಿ ಆ ಮೌಲ್ಯಗಳನ್ನ ಹೇಗೆ ತುಂಬಬೇಕು ಅಂತ ನಿಮ್ಗೆ ಅನ್ಸುತ್ತೆ? ಇಲ್ಲ ನೋಡಿ, ಅದು ತಪ್ಪಾಗುತ್ತೆ. ಯಾಕಂದ್ರೆ ಹೆಣ್ಮಕ್ಳಿಗೆ ಆಗಲಿ ಗಂಡ್ಮಕ್ಳಿಗೆ ಆಗಲಿ ಯಾವುದೇ ಕೆಲಸ ಮಾಡೋದು ಇದಲ್ಲ. ಮತ್ತು ನಮ್ಮ ಸಮಾಜ ಅಂದ್ರೆ ಹೆಣ್ಮಕ್ಳು ಮತ್ತು ಹೆಂಡತಿ ಮತ್ತು ಗಂಡ ಪರಸ್ಪರ ಪೂರಕವಾದಂತಹ ರೀತಿಯಿಂದ ನಡ್ಕೋಬೇಕಾಗುತ್ತೆ. ಮತ್ತು ತಲೆತಲಾಂತರದಿಂದ ಮತ್ತು ಅವರ ಮಾನಸಿಕ ಮತ್ತು ದೈಹಿಕ ಪರಿಸ್ಥಿತಿ ಕಾರಣದಿಂದ ಮನೆ ಕೆಲಸಗಳನ್ನೆಲ್ಲ ಮನೆ ಮ್ಯಾನೇಜ್ಮೆಂಟ್ ಅಂತಕ್ಕಂಥದ್ದು ಯಾವಾಗಲೂ ಹೆಣ್ಮಕ್ಕಳ ಒಂದು ಪ್ರೆರೋಗೇಟಿವ್ ಆಗಿದೆ. ಅದರಲ್ಲಿ ಅವ್ರಿಗಿರ್ತಕ್ಕಂಥ ಪರಿಣಿತಿಯನ್ನು ಯಾವ ಗಂಡಸು ಎಷ್ಟೇ ಒಳ್ಳೆಯ ಅಡುಗೆ ಮಾಡಿದರೂ ಗಳಿಸಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವು ಈ ಮನೆಯಲ್ಲಿ ಕೆಲಸ ಮಾಡೋದು ಕೀಳುಮಟ್ಟದ್ದು ಅಥವಾ ನಮಗೆ ಅವಮಾನಕಾರಿ ಅಂತಕ್ಕಂಥ ಭಾವನೆಯನ್ನು ನಾವು ತೆಗೆದುಹಾಕಬೇಕು. ಅವರು ಅವ್ರದೇ ಆದಂಥ ಒಂದು ಗೌರವ ಇರ್ತದೆ. ಆದರೆ ಮನೆಯಲ್ಲಿ ಕೆಲಸಕ್ಕೆ ಅವ್ರಿಗೆ ಸಹಾಯಕ್ಕೆ ಬೇಕಾದರೆ ಒಂದೋ ಎರಡು ಆಳುಗಳನ್ನು ಅಥವಾ ಸೇವಕರನ್ನ ಇಟ್ಕೋಬಹುದು. ಆದ್ರೆ ಮನೆ ಮ್ಯಾನೇಜ್ಮೆಂಟ್ ಉಸ್ತುವಾರಿ ಮಾತ್ರ ಯಜಮಾನಿದೇ ಆಗ್ಬೇಕಾಗತ್ತೆ, ಬೇರೆ ಅವ್ರಿಗೆ ಅದು ಆಗೋದಿಲ್ಲ. ಸರ್ಟಿಫಿಕೇಟ್ ಕೊಟ್ಬಿಟ್ರಲ್ಲ, ಬೇರೆಲ್ಲ ನಮ್ಮ ಮನೆ ಅಂತಲ್ಲ ಯಾರ ಮನೆಯಲ್ಲೂ ಆಗೋದಿಲ್ಲ. ಅದು ಗಂಡ ಮಕ್ಕಳು ಮ್ಯಾನೇಜ್ ಮಾಡ್ತೀವಿ ಅಂದ್ರೆ ಅದು ಆಗೋದಿಲ್ಲ. ನೀವೇನ್ ಹೇಳ್ತೀರಾ ಮೇಡಮ್? ನಿಜ ನಿಜ ಮೇಡಮ್. ನೀವು ಆ ಮದುವೆ ಆದ ಆ ಟೈಮ್ಗೆ ಹೋದ್ರೆ ನೀವು ಒಂದು ಯಾವುದೋ ಒಂದು ಸನ್ನಿವೇಶ ಅದು ಪರಿಸ್ಥಿತಿ ನೀವು ಬೆಳೆದಿರ್ತೀರಿ, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಸರ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಇದೆಲ್ಲ ಒಂದೇ ಆಯ್ತಾ ಅಥವಾ ಮನೋಧರ್ಮದಲ್ಲಿ ಏನಾದ್ರು ವ್ಯತ್ಯಾಸ ಆಯ್ತಾ, ಫುಡ್ ಹ್ಯಾಬಿಟ್ಸಲ್ಲಿ ಏನಾದ್ರು ವ್ಯತ್ಯಾಸ ಇತ್ತಾ? ಆ ಟೈಮನ್ನು ಸ್ವಲ್ಪ ನೆನಪು ಮಾಡಿಕೊಳ್ಳಿ. ಇಲ್ಲ, ಅವರು ನಾವು ಎಲ್ಲ ಒಂದೇ ಡಿಸ್ಟ್ರಿಕ್ಟೇ ಅವಾಗ ಇದ್ದಿದ್ದು, ಹಾಗಾಗಿ ಅವ್ರ ಫುಡ್ ಹ್ಯಾಬಿಟ್ಸು ನಮ್ಮದು ಏನು ಬೇರೆ ಇರಲಿಲ್ಲ. ಮತ್ತು ಅವ್ರು ಯಾವತ್ತೂ ಏನು ಕಂಪ್ಲೇಂಟ್ ಮಾಡಲ್ಲ, ಏನು ಮಾಡಿಕೊಟ್ರು ಅದನ್ನು. ಊಟದ ಊಟದ್ದು ಏನು ಕಂಪ್ಲೇಂಟ್ ಮಾಡಲ್ಲ. ಏನು ಯಾವ ತಿಂಡಿ ಇಷ್ಟ ಸರ್ಗೆ? ಅವ್ರಿಗೆ ಬದನೆಕಾಯಿ ಪಲ್ಯ ಇಷ್ಟ, ಬದನೆಕಾಯಿ ಪಲ್ಯ ಇಷ್ಟ. ಓಕೆ. ಹಾಗಾಗಿ ಅವ್ರ ಮನೆಯವ್ರ ಜೊತೆ ಅವರ ತಂದೆ ತಾಯಿ ಅವ್ರು ನಮ್ಮ ಅತ್ತೆದೆಲ್ಲ ತುಂಬ ಚೆನ್ನಾಗಿದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ನೋಡಿಕೊಂಡು. ಮೇಡಮ್, ಒಬ್ಬ ಗೈನಕಾಲಜಿಸ್ಟ್ ಆಗಿ ನೀವು ಆ ಪ್ರೊಫೆಷನ್ ಅನ್ನು ಆಯ್ಕೆ ಮಾಡಿಕೊಂಡು ನೀವು ಎದುರಿಸಿದಂಥ ಸವಾಲುಗಳೇನಿದೆ ಅಂದರೆ, ಒಂದು ಕಡೆ ನಿಮ್ಮ ಪ್ರೊಫೆಷನ್ ತೂಗಿಸ್ಕೊಳ್ಬೇಕು, ಇನ್ನೊಂದು ಕಡೆ ಸಂಸಾರ ನಿಭಾಯಿಸ್ಬೇಕು. ಹಾಗೆ ಆಗ್ತಿತ್ತು. ಡಿಸ್ಟ್ರಿಕ್ಟಲ್ಲಿ ಇದ್ದಾಗ ತುಂಬ ಕೆಲಸ ಇರೋದು, ರಾತ್ರಿನೂ ಎಲ್ಲ ಎದ್ದೆದ್ದು ಹೋಗ್ಬೇಕಾಗ್ತಿತ್ತು. ನಾನು ಕೇಸ್ ಬಂದಾಗೆಲ್ಲ ನನ್ನ ಮಗಳೆಲ್ಲ ಸೀರೆ ಹಿಡ್ಕೊಂಡು ಮಲ್ಕೋತಿದ್ಲು, ಬಿಟ್ಟು ಹೋಗ್ಬಿಡ್ತಾರೆ ಅಂತ ಮಲ್ಕೊಂಡು ಹೋಗಿ ಸೀರೆ ಮಲ್ಕೋತಿದ್ಲು. ಆಲ್ಮೋಸ್ಟ್ ಡೈಲಿ ನೈಟ್ ಒಂದು ಎರಡು ಮೂರು ಸಿಜರಿನ ಎಲ್ಲ ಆಗ್ತಿತ್ತು, ಹೋಗ್ಬೇಕು ನೈಟು ಎಲ್ಲ ಹೋಗ್ಬೇಕಾಗ್ತಿತ್ತು. ಸರ್ ಮನೇಲಿ ಇಲ್ಲದೆ ಇರೋ ಸಂದರ್ಭ ಬಂದ, ಯಾಕಂದ್ರೆ ಅವರು ಅವಾಗ ನಮ್ದು ವೆಹಿಕಲ್ ಕಳಿಸ್ತಿದ್ರಲ್ಲ ಹಾಸ್ಪಿಟಲ್ ಇಂದ, ಇವ್ರು ಇರ್ಲಿ ಬಿಡ್ಲಿ ನಾನು ಹೋಗಿ ಮಾಡಿದೆ. ಮಕ್ಕಳನ್ನ ಯಾರು ನೋಡ್ಕೋತಿದ್ರು? ಮಕ್ಕಳು ಇಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಿದ್ರು, ನಮ್ಮ ನಾದಿನಿ ಎಲ್ಲ ಇದ್ರು ಅವ್ರ ಜೊತೆ ಇರ್ತಿದ್ರು, ಏನು ಪ್ರಾಬ್ಲಮ್ ಇರಲಿಲ್ಲ. ಸರ್, ಈಗ ಎಷ್ಟೊಂದು ವಿವಾಹ ವಿಚ್ಛೇದನಗಳು, ಏನೇನೋ ದುರಂತಗಳು ಎಲ್ಲ ನೋಡ್ತೀವಲ್ಲ ಸರ್, ಬಹುಶಃ ಹ್ಯಾಪಿಲಿ ಮ್ಯಾರೀಡ್ ಅಂತ ಈಗಿನ ಜನ್ರೇಷನಲ್ಲಿ ಸ್ವಲ್ಪ ಅಪರೂಪ ಅನ್ನೋ ಥರ. ಅಂದರೆ ಎಷ್ಟೋ ಕಡೆ ಇನ್ನೂ ಎಂಗೇಜ್ಮೆಂಟ್ ಆಗಿರೋದಿಲ್ಲ, ಆಗಲೇ ಅದು ಕ್ಯಾನ್ಸಲ್ ಆಗಿಬಿಟ್ಟಿರುತ್ತೆ, ಬ್ರೇಕಪ್ ಆಗಿರುತ್ತೆ. ನೀವು ಇದಕ್ಕೆ ಏನು ಹೇಳಕ್ಕೆ ಇಷ್ಟಪಡ? ಈಗ ನೋಡಿ, ನಮ್ಮ ಮದುವೆಯಾಗಿ 40 ವರ್ಷ 6 ತಿಂಗಳಾಯಿತು. 40 ವರ್ಷ 6 ತಿಂಗಳು ಅಂದರೆ ನಾನು ಹೇಳೋದೇನೆಂದರೆ, ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಾವೆ, ಸಣ್ಣ ಪುಟ್ಟ ವಿಷಯಕ್ಕೆ ಜಗಳಗಳು ಆಗ್ತವೆ. ನಮ್ಮ ಭಾರತದ ದೇಶದಲ್ಲಿ ಹಿಂದೂ ಸಮಾಜದಲ್ಲಿ ಮದುವೆಗೆ ಭಾಳ ಒಂದು ಮಹತ್ವದ ಸ್ಥಾನ ಇದೆ. ಕೆಲವು ಸಲ ನಮ್ಮಿಂದನೂ ತಪ್ಪಾಗ್ತವೆ, ಅವರಿಂದನೂ ತಪ್ಪಾಗ್ತವೆ, ಅಥವಾ ಕೆಲವು ಸಲ ಯಾರದು ಏನೂ ತಪ್ಪಿಲ್ಲದೆ ಭಿನ್ನಾಭಿಪ್ರಾಯ ಅಥವಾ ತಪ್ಪು ತಿಳುವಳಿಕೆಗಳು ಬರ್ತವೆ. ನಾವೆಲ್ಲ ಅವುಗಳನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗಬೇಕೇ ಹೊರತು ಯಾವುದಕ್ಕೂ ನಾವು ತಪ್ಪು ತಿಳ್ಕೊಂಡು ಹೋಗಬಾರ್ದು. ಮತ್ತು ಎರಡನೇದಾಗಿ ಇನ್ನೊಂದು ಏನಿದೆ ಅಂದರೆ, ಈಗ ಒಮ್ಮೆ ಮದುವೆ ಆದಮೇಲೆ
ನಾವು ಬಹಳ ಜವಾಬ್ದಾರಿಯಿಂದ ಮುಂದೆ ಹೋಗಬೇಕಾಗುತ್ತೆ. ಎಷ್ಟೋ ಸಲ ನಮಗೆ ತಿಳಿದೇ ತಪ್ಪು ಮಾಡ್ತೀವಿ, ಆದರೂ ನಾವು ಪರಸ್ಪರ ತಿಳುವಳಿಕೆಯಿಂದ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಕ್ಷಮಾಗುಣದಿಂದ ನಾವು ಹೋಗಬೇಕಾಗುತ್ತೆ ಮತ್ತು ಒಂದು ಸ್ವಲ್ಪ ವಿಶಾಲವಾದಂಥ ಮನೋಭಾವ ಇಟ್ಕೋಬೇಕಾಗುತ್ತೆ ಮತ್ತು ಎಷ್ಟೇ ನಾವು ಒಂದಾಗಿದ್ದರೂ ಸಹಿತ ವ್ಯಕ್ತಿತ್ವಗಳು ಎರಡು ಅನ್ನೋದಾಗುತ್ತೆ. ಒಮ್ಮೆ ಒಬ್ಬ ಅವರವ್ರ ಅಭಿರುಚಿಗೆ ನಾವು ಗೌರವ ಕೊಡಬೇಕಾಗುತ್ತೆ, ಅವರವರ ಲೈಕಿಂಗ್ಗಳಿಗೂ ನಾವು ಗೌರವ ಕೊಡಬೇಕಾಗುತ್ತೆ ಮತ್ತು ಆ ರೀತಿ ನಾವು ಒಂದು ಸ್ವಲ್ಪ ಒಳ್ಳೆಯ ಒಂದು ಹೊಂದ್ಕೊಂಡು ಹೋಗ್ತಕ್ಕಂಥ ಸ್ವಭಾವದಿಂದ ಹೋದರೆ ಯಾವುದೇ ಮದುವೆಯಲ್ಲಿ ಏನೂ ಪ್ರಾಬ್ಲಮ್ ಬರಲ್ಲ. ಅಮೂಲ್ಯವಾದ ಮಾತುಗಳನ್ನು ಹೇಳಿದ್ದೀರಿ ಮೇಡಮ್. ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್, ಒಂದು ದಾಂಪತ್ಯ ಒಂದು ಗಟ್ಟಿಯಾಗಿ ನಿಲ್ಬೇಕಾದ್ರೆ ಅಲ್ಲಿ ಇಂಪಾರ್ಟೆಂಟ್ ಅಂತ ಅನ್ಸೋ ಅಂಶಗಳು ಯಾವ? ಮುಖ್ಯವಾಗಿ ವಿಶ್ವಾಸ ಇರಬೇಕು. ಆ ವಿಶ್ವಾಸ ಇದ್ರೆ ಏನು ತಪ್ಪು ಮಾಡಿದ್ರು ಅದು ಗೌನ್ ಆಗಿಬಿಡ್ತದೆ. ಅವಾಗ ಅದನ್ನು ಫರ್ಗಿವ್ ಮಾಡಿ ನಾವು ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡಿಕೊಂಡು ಮುಂದೆ ಹೋಗಬೇಕು. ನಿಮ್ಮ ಜೀವನದಲ್ಲಿ 40 ವರ್ಷಗಳ ಸುದೀರ್ಘವಾದಂಥ ದಾಂಪತ್ಯ ಜೀವನ ನಿಜವಾಗಿಯೂ ನಾವು ಅದು ಕ್ಲೀಷೆ ಅಂತ ಹೇಳೋದಲ್ಲ, ನೀವು ನಿಜವಾಗಿ ಇನ್ನೊಬ್ಬರಿಗೆ ಆದರ್ಶ ಮೇಡಮ್ ಸರ್. ಮತ್ತು ನೀವು ತುಂಬ ಸಂತೋಷ ಆಗ್ತಾ ಇದೆ. ಯುವಜನತೆಗೆ ನಿಮ್ಮಂಥವ್ರ ಸಂದೇಶ ಬೇಕು. ಈಗಿನ ಕಾಲದಲ್ಲಿ ಸೀತಾ ಹೇಳಿದ ಹಾಗೆ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಡೈವರ್ಸ್ ಅಂತ ಕೊರೆಗೆಲ್ಲ ಹೋಗ್ತಾ ಇರುವಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ನಿಮ್ಮಂಥವ್ರು ಒಂದು ಆದರ್ಶ ಅಂತ ಕಾಣಿಸ್ತಿದೆ ಅಲ್ಲ ಸೀತಾ, ದಾಂಪತ್ಯದ ಬಗ್ಗೆ. ದಾಂಪತ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಇದರಲ್ಲಿ ಮೇಡಮ್. ಹಾಡ್ ಹೇಳೋ ಅಭ್ಯಾಸ ಇದೆಯಾ ನಿಮಗೆ? ಇಲ್ಲ. ಪಂಚಮ ವೇದ ಪ್ರೇಮದ ನಾದ ಪ್ರಣಯದ ಸರಿಗಮ ಭಾವಾನಂದ ಹೃದಯ ಸಂಗಮ ಅನುರಾಗ ಬಂಧ ರಾಗ ರಾಗಿಣಿ ಯೋಗಾನುಬಂಧ ಪಂಚಮ ವೇದ ಪ್ರೇಮದ ನಾದ ಪ್ರಣಯದ ಸರಿಗಮ ಭಾವಾನಂದ. ವಿಜಯನರಸಿಂಹ ಅವರ ಸಾಲುಗಳು ಎಷ್ಟು ಅರ್ಥಪೂರ್ಣವಾದ ಸಾಲುಗಳು. ಮೇಡಮ್ ಒಂದು ಸಿಗ್ನೇಚರ್ ಹಾಕಿ. ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಇದ್ದರೆ ಯಾವುದೇ ಮದುವೆ ಯಶಸ್ವಿಯಾಗುತ್ತದೆ. ಹೊಂದಾಣಿಕೆಯು ಬಹಳ ಮುಖ್ಯ. ಹೊಂದಾಣಿಕೆ ಇನ್ನೊಂದು ಸ್ವಲ್ಪ ಹೊತ್ತು ಮಾತಾಡ್ಬೋದು ಸರ್ ಅದನ್ನ? ಖಂಡಿತ. ಈ ಅನುಭವ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದ್ರೆ, ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಇದ್ದರೆ ಯಾವುದೇ ಮದುವೆ ಯಶಸ್ವಿ ಆಗ್ತದೆ. ಇದನ್ನ ಬಹುಶಃ ಯುವ ಜನಾಂಗ ಅರ್ಥ ಮಾಡಿಕೊಳ್ಳಬೇಕು. ಬಂಧುಗಳು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಡೈವರ್ಸ್ ಆಗುವಂಥದ್ದು ನಿಲ್ಲಬೇಕು. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೇ ಅದು. ನಮ್ಮ ಕಾರ್ಯಕ್ರಮವನ್ನ ಅದು ಅವರ ಪರಿಕಲ್ಪನೆ, ನಮ್ಮ ನಿರ್ಮಲ ಎಲಿಗಾರ್ ಮೇಡಮ್ ಅವರದ್ದು, ಅವರ ಮುಖ್ಯ ಉದ್ದೇಶವೇ ಇದು. ಸರ್, ಕೆಲವು ಸೂಕ್ಷ್ಮಗಳು ಕೆಲವರಿಗೆ ಗೊತ್ತಾಗಲ್ಲ ಅಂತ ಈಗ ನಮ್ಗೆ ಅನ್ಸುತ್ತೆ. ಶಂಕರ್ ಬಿದ್ರಿ ಸರ್ ಇರೋ ಇಲಾಖೆ ಅವ್ರಿಗೆ ಕೆಲವು ಸೂಕ್ಷ್ಮಗಳು ಗೊತ್ತಾಗದೇ ಇರಬಹುದು ಅಂತ. ಆ ಥರದ ಸೂಕ್ಷ್ಮಗಳೇನಾದ್ರು ಸಂಸಾರದ ಸೂಕ್ಷ್ಮಗಳು, ಯಾಕಂದ್ರೆ ಅವ್ರು ಅವ್ರದೇ ಇದರಲ್ಲಿರ್ತಾರೆ, ಆ ಥರ ಯಾವತ್ತಾದ್ರೂ ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ಸಣ್ಣ ಸಣ್ಣ ವಿಷಯಕ್ಕೂ ಪ್ರಾಬ್ಲಮ್ ಆಗ್ತವೆ ಎಷ್ಟೋ ಸಲ. ಅವರು ನಾವು ಮಾಡಿದ್ದು ಎಷ್ಟೋ ಸಲ ಅವ್ರಿಗೆ ಒಪ್ಪಿಗೆ ಆಗೋದಿಲ್ಲ. ನಾವು ಯಾವುದೋ ಒಂದು ಕೆಲಸ ಮಾಡಿರ್ತೀವಿ ಅದು ಗೊತ್ತಾಗಲ್ಲ, ಅವ್ರು ಯಾವುದೋ ಒಂದು ಹೇಳಿರ್ತೀವಿ ನೀವು ನನಗೆ ಈ ವಿಷಯ ಹೇಳಿಲ್ಲ ಅಂತ ಹೇಳ್ತಾರೆ. ಇವೆಲ್ಲ ಇದ್ದದ್ದೇ ಇದು ಯಾವ ಯಾವ ಮದುವೆಯಲ್ಲಿಯೂ ಯಾವುದೇ ಸಂಬಂಧದಲ್ಲಿಯೂ ಇಲ್ಲದೆ ಇರಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅವುಗಳನ್ನು ನಾವು ಅರ್ಥ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಮತ್ತು ನಾನು ಹೇಳಿದ್ನಲ್ಲ, ಭಾಳ ಪರಸ್ಪರ ವಿಶ್ವಾಸ ಅನ್ನೋದು ಭಾಳ ಮುಖ್ಯ, ಹೊಂದಾಣಿಕೆ ಅನ್ನೋದು ಭಾಳ ಮುಖ್ಯ. ಉಳಿದದ್ದು ಎಲ್ಲ ತನ್ನಿಂತಾನ ಸೆಟ್ಲ್ ಆಗುತ್ತೆ. ಮತ್ತು ಎರಡನೇದಾಗಿ ಇನ್ನೊಂದು ಏನಿದೆ ಅಂದರೆ, ಅವೆಲ್ಲ ಇಂಥ ತಪ್ಪು ತಿಳುವಳಿಕೆಗಳೇ ಇರ್ಬೋದು, ತಪ್ಪು ಗ್ರಹಿಕೆ ಇರ್ಬೋದು, ಭಿನ್ನಾಭಿಪ್ರಾಯ ಇರ್ಬೋದು, ಇವೆಲ್ಲ ಶಾಶ್ವತ ಅಲ್ಲ, ಅವೆಲ್ಲ ತಾತ್ಪೂರ್ತಿಕ. ಮೇಡಮ್, ಸರ್ ಅಲ್ಲಿ ತುಂಬ ಇಷ್ಟವಾದ ಸ್ವಭಾವ ಯಾವುದು? ಅವರು ತುಂಬ ವಿಶ್ವಾಸ ಇಡ್ತಾರೆ ನನ್ನ ಮೇಲೆ, ಅದು ಬಹಳ ನನಗೆ ಇಷ್ಟ. ಗ್ರೇಟ್ ಗ್ರೇಟ್.
ಸರ್ ಅಲ್ಲಿ ಅಯ್ಯೋ ಇದೊಂದು ಸ್ವಭಾವ ಬೇಡವಾಗಿತ್ತಪ್ಪ ಅನ್ನೋದು ಯಾವ್ದಾದ್ರು ಇದೆಯಾ? ಬೇಗ ಸಿಟ್ಟು ಬರ್ತದೆ. ಹೌದಾ ಸರ್? ಮೇಡಮ್ ಅಲ್ಲಿ ಇಷ್ಟವಾದಂತ ಸ್ವಭಾವ ತುಂಬಾ ಇಷ್ಟವಾದ್ದು. ಮೇಡಮ್ ಅಲ್ಲಿ ನಿಮಗೆ ತುಂಬಾ ಇಷ್ಟವಾದ ಸ್ವಭಾವ ಇಲ್ಲ, ಬಹಳ ಸಹಿಷ್ಣತೆಯಿಂದ ನಡೆಸ್ಕೊಂಡು ಹೋಗ್ತಾಳೆ. ಒಂದೊಂದು ಸಲ ನಾವು ಸಂಸ್ಕೃತದಲ್ಲಿ ಬೈದರೂ ಅವರು ಸಹಿಸ್ಕೊಂಡು ಹೋಗ್ತಾರೆ. ಸ್ವಲ್ಪ ಒಂದು ಎರಡು ಮೂರು ತಾಸು ಕೋಪ ಮಾಡ್ಕೋತಾರೆ, ಆಮೇಲೆ ಆಮೇಲೆ ತಿರ್ಗಾ ಅದನ್ನ ಸಮಾಧಾನ ಮಾಡ ಕನ್ನಡ ಮಾತಾಡಿದ್ರೆ ಹಾಗೆ ಹೋಯ್ತಲ್ವಾ ಸರ್? ಮೇಡಮ್ ಸರ್ ಸಾಧನೆಗಳು ಅದರ ಬಗ್ಗೆ ದೊಡ್ಡ ಪಟ್ಟಿನೇ ಇದೆ ಸರ್ ಸಾಧನೆಗಳು, ಎಸ್ಪೆಷಲಿ ವೀರಪ್ಪನ ಪ್ರಕರಣ ಆ ಭೇಟೆ ಆ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಪರಿಸ್ಥಿತಿ ಎಲ್ಲ ಹೇಗಿತ್ತು? ಹೇಗಿತ್ತು, ಹೌದು, ಹೇಗೆ ನಿಭಾಯಿಸಿದ್ರಿ ಅವಾಗ? ನಾನು ಒಬ್ಬಳೇ ಮಕ್ಕಳನ್ನೆಲ್ಲ ನೋಡ್ಕೊಂಡಿರ್ಬೇಕಾಗ್ತಿತ್ತು. ಒಂದಿನ ರಾತ್ರಿ 10:30 ಹೇಳಿದ್ರು, ವೀರಪ್ಪನ ಕಿಡ್ನ್ಯಾಪ್ ಅದು ಮಾಡ್ಬೋದು, ಸ್ವಲ್ಪ ಕೇರ್ಫುಲ್ ಆಗಿರಿ, ಒಂದು ದಿವಸ ನಾಳೆ ಬೆಳಗ್ಗೆ ನಾ ಮತ್ತೆಲ್ಲ ಫೋರ್ಸ್ ಎಲ್ಲ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ರು. ನಾವು ಇದ್ದ ಜಾಗ ಗೊತ್ತಾಗ್ಬಾರ್ದು ಅಂತ ಒಂದು ಬಾಡಿಗೆ ಮನೆಯಲ್ಲಿ ಇದ್ವಿ ನಾವು. ಆ ಮನೆಗೆ ಎಲ್ಲ ಕಡೆನೂ ಕಿಟಕಿನೇ ಇದ್ದು, ನನ್ನ ಮಕ್ಕಳನ್ನ ಎಲ್ಲಿ ಮಲಗಿಸೋದೇನು ಅಂತ ಗೊತ್ತಾಗಲದು. ಪ್ಯಾಸೇಜಲ್ಲಿ ಮಲಗಿಸಿ ಕಾಣಬಾರ್ದಲ್ಲ ಅಂತ ಪ್ಯಾಸೇಜಲ್ಲಿ ಮಲಗಿಸಿ ರಾತ್ರಿಯೆಲ್ಲ ನಾನು ಎಚ್ಚರನೇ ಕೂತ್ಕೊಂಡಿದ್ದೆ ಮಕ್ಕಳ ಜೊತೆ. ಅದು ನನಗೆ ಮರೆಯೋಕ್ಕಾಗಲ್ಲ ಸರ್. ಅದು ಡಿ ಜಿ ಅವ್ರು ಫೋನ್ ಮಾಡಿ ಹೇಳಿದ್ದಾರೆ, ನಂದೇನಲ್ಲ ಅದು, ನಮ್ಮ ಡಿ ಜಿ ಆಗಿದ್ದರು ಎಸ್ ಎನ್ ಎಸ್ ಮೂರ್ತಿ ಅವರು, ಅವ್ರು ಫೋನ್ ಮಾಡಿ ಹೇಳಿದ್ದಾರೆ. ಜಾಕೆಟ್ ಆಗುತ್ತೆ, ಅದೆಲ್ಲ ಆಗುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಅಂತಹ ಸಂದರ್ಭದಲ್ಲಿ ನಿಮಗೆ ಮಕ್ಕಳ ನೆನಪು ಸಿಕ್ಕಾಪಟ್ಟೆ ಕಾಡ್ಬೋದು. ಇದೆ ಇದೆ ಮಕ್ಕಳ ನೆನಪು ಇರ್ತದೆ, ಎಲ್ಲ ಇರ್ತದೆ. ಆದ್ರೆ ಕರ್ತವ್ಯ ಅನ್ನೋದು ಬಹಳ ಮುಖ್ಯ ಅಲ್ಲ, ಮನದಿ ಮಕ್ಕಳು ಎಲ್ಲರೂ ಇರ್ತಾರೆ, ಕರ್ತವ್ಯ ಅನ್ನೋದು ಬಹಳ ಮುಖ್ಯ ಅಲ್ಲ. ಅದು ಅವಾಗ ನಮಗೆ ಬಹಳ ಒಂದು ಜೀವಕ್ಕೆ ಅಪಾಯ ಇದ್ದು ಅಂತ ಬಹಳ ಪತ್ರಗಳು ಬೇರೆ ಬೇರೆ ರೀತಿಯಿಂದ ಥ್ರೆಟ್ಗಳು ಬರ್ತಾ ಇದ್ವು. ಅವಾಗ ನಾವು ಗೌರ್ಮೆಂಟ್ ಕ್ವಾರ್ಟರ್ಸ್ ಬಿಟ್ಟು ನಾವು ಪ್ರೈವೇಟ್ ಮನೆ ಮಾಡಿ ಯಾರಿಗೂ ಗೊತ್ತಿಲ್ಲದಂಗೆ ಇವ್ರಿಗೆ ಇಟ್ಬಿಟ್ಟೆ. ನಾನು ಬರಬೇಕಾದ್ರೆ 2 ತಿಂಗಳಿಗೋ 3 ತಿಂಗಳಿಗೋ ಒಂದ್ಸಲ ಬಂದು ಬಂದು ಹೋಗ್ತಿದ್ದೆ. ಇದು ಹಿಂಗಾಗಿ ಆಗುತ್ತೆ, ಏನು ಅನುಭವಿಸಿದಾಳೆ ಮೇಡಮ್. ಸ್ಯಾಕ್ರಿಫೈಸ್ಗಳು ಏನೇನು ಇರ್ಬೋದು? ನಮ್ಮ ಮಗಳು ಅವಾಗ ಪಿ ಯು ಸಿ ಸೆಕೆಂಡ್ ಇಯರ್ ಇದ್ಲು. ಅದಾದಮೇಲೆ ಇವು ಬಿದ್ರಿಯವ್ರು ಹೇಳಿದ್ರು, ನೀನು ಬಿ ಎ ಮಾಡು ಅಂದರೆ 3 ವರ್ಷಕ್ಕೆ ಐ ಎಸ್ ಕಟ್ಬೋದು, 1 ವರ್ಷ ಉಳಿಯುತ್ತೆ ನಿನಗೆ ಅಂತ ಹೇಳಿ. ಅವಳು ಇಲ್ಲ, ನಾನು ಇದನ್ನ ಬಿ ಇನೇ ಮಾಡ್ತೀನಿ ಅಂತೇಳಿ. ಅದ್ರ ಸಲಕ್ಕೆ ಸ್ವಲ್ಪ ಅವರಿಬ್ಬರ ನಡುವೆ ಜಗಳ ಆಯಿತು. ನಾನು ಅವಳಿಗೆ ಸಪೋರ್ಟ್ ಮಾಡಿದೆ. ಆವಾಗ ಹೇಳಿದ್ಲು ಅವಳು, ನಾನು ಬಿ ಎ ಮಾಡಿದರೆ ಯಾವ ಜಾಬ್ ಇದು ಸಿಗೋದು ಕಷ್ಟ ಆಗುತ್ತೆ, ಬಿ ಇ ಮಾಡಿದರೆ ನನಗೆ ಅಟ್ಲೀಸ್ಟ್ ಒಂದು ಜಾಬ್ ಸಿಗುತ್ತದೆ, ಪಪ್ಪ ಏನಾರ ಆದರೆ ನಾನಾದರೂ ದುಡಿತೀನಿ ಅಂತ ಹೇಳಿ. ಬಹುಶಃ ಇಂಥ ಅಪ್ಪ ಅಮ್ಮನ ಹೊಟ್ಟೆಲೆ ಅಂಥ ಮಕ್ಕಳು ಹುಟ್ಟೋದು ಮೋಸ್ಟ್ಲಿ. ಯಾಕಂದರೆ ಸಮಾಜಮುಖಿಯಾಗಿ ಯೋಚನೆ ಮಾಡಿಕೊಂಡು ಜವಾಬ್ದಾರಿಗಳು ತೊಗೊಂಡು ನೋಡಿ ಸರ್, ಮಗಳ ವಿಷಯ ಮಾತಾಡಿದ ತಕ್ಷಣ ಕಣ್ಣೆಲ್ಲ ಒದ್ದೆ ಆಯಿತು. ಈ ಎಲ್ಲ ಟೆನ್ಷನ್ಗಳು ಬಿಟ್ಟು ನೀವು ಬರೀ ನಿಮ್ಮ ಕುಟುಂಬದವ್ರು ಮಾತ್ರ ಎಲ್ಲಿಗಾದ್ರೂ ಪ್ರವಾಸ ಹೋಗಿದ್ದಿದ್ಯಾ? ಹೋಗ್ತೀವಿ. ಸಾಧ್ಯ ಆಗಿತ್ತಾ ನಿಮ್ಮನ್ನು ನೀವು 1991 ನಾನು ಇಡೀ ದೇಶ ತೋರಿಸ್ಕೊಂಡು ಬಂದೆ ಅವರಿಗೆ, ಬರೀ 10,000 ರೂಪಾಯಿದಲ್ಲಿ ಎಲ್ ಟಿ ಸಿ ತಗೊಂಡು ಮದ್ರಾಸಿಂದ ಪ್ರಾರಂಭ ಮಾಡಿ ಭುವನೇಶ್ವರ, ಕಲ್ಕಟ್ಟಾ, ವಾರಣಾಸಿ, ಬುದ್ಧಗಯ, ಅಲಹಾಬಾದು, ಡೆಲ್ಲಿ, ಜೈಪುರ, ಅಹಮದಾಬಾದಿಂದ ಬಂದ್ವಿ. ಮೊನ್ನೆನೂ ಒಂದು ಇದು ಕರ್ಕೊಂಡು ಹೋಗಿದ್ದೆ, ಎಲ್ಲಿ ಹಿಮಾಚಲ ಪ್ರದೇಶಕ್ಕೆ ಒಂದು 10 ದಿವಸ ಕರ್ಕೊಂಡು ಹೋಗಿದ್ದೆ ಅಷ್ಟೇ. ಹೆಚ್ಚಿಗೆ ಈ 140 ವರ್ಷ ಆಯ್ತು ಈಗ ಐ ಸಿ ಎಸ್ ಐ ಎಸ್ ಶುರು ಆಗಿ, ಕರ್ನಾಟಕದಿಂದ ಯಾವ ಗಂಡು ಹೆಣ್ಣು ಫಸ್ಟ್ ಬಂದಿಲ್ಲ, ಇವಳೆ ಒಬ್ಬಳೇ ಬಂದದ್ದು. ನೋಡಿ ಸರ್, ನೀವು ಎಷ್ಟು ಆದರ್ಶ ಪ್ರಾಯರಾಗ್ತೀರಿ ಅಂದ್ರೆ, ಈಗೆಲ್ಲ ಕೆಲವರೆಲ್ಲ ಮಾತಾಡ್ತಾರೆ ಅಂದ್ರೆ ಪೇರೆಂಟ್ ಏಜ್ ಅನ್ನೋದು ಎಷ್ಟು, ಪೇರೆಂಟ್ ಹುಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಅಮ್ಮ ಕೆಲಸ ಮಾಡ್ತಾರೆ, ಅಪ್ಪ ಬಿಸಿ ಇರ್ತಾರೆ ಅಂದ್ರೆ ಮಕ್ಕಳು ಉದ್ದಾರನೇ ಆಗಲ್ಲ, ಮಕ್ಕಳು ಓದೋದೇ ಇಲ್ಲ. ನಾನ್ ನೋಡಿದೀನಿ ಎಷ್ಟೋ ಜನ ರಜಾ ಹಾಕ್ ಮನೇಲಿ ಕುತ್ಕೊಂಡು ಮಕ್ಕಳಿಗೆ ಓದಿಸೋದು, ನೀವೇ ಕರೆಕ್ಟ್ ಆಗಿ ಸಾಕ್ಷಿ ಇದೆಯಲ್ಲ ಎಲ್ಲ ಇಡೀ ಎಲ್ಲರಿಗೂ ಅವ್ರವ್ರ ಕೆಲಸ ಮಾಡ್ತಾರೆ. ಮಕ್ಕಳು ಬಹಳ ಸೂಕ್ಷ್ಮ ಮತಿಗಳಿರ್ತಾರೆ, ಅವ್ರಿಗೆ ನಾವು ಏನು ಹೇಳ್ತೀವಿ ಅಂತಕ್ಕಂಥದ್ರ ಪರಿಣಾಮ ಭಾಳ ಆಗೋದಿಲ್ಲ, ನಾವು ಯಾವ ರೀತಿ ನಡ್ಕೋತೀವಿ ಅಂತಕ್ಕಂಥದ್ದು ಪರಿಣಾಮ ಭಾಳ ಆಗುತ್ತೆ. ನಮ್ಮನ್ನು ಅವರು ನಮ್ಮ ನಡತೆ ನೋಡಿ ಅವ್ರು ಕಲಿತಾರೆ ಹೊರತು ನಮ್ಮ ನಾವು ಮಾತು ನೋಡಿ ಅವ್ರು ಕಲಿಯಲ್ಲ. ನಾವು ಹೇಗೆ ಜೀವನ ಮಾಡ್ತೀವಿ. ನಮ್ಮ ಕಾರ್ಯಕ್ರಮಕ್ಕೆ ಬಂದು ಮನಸ್ಸು ಬಿಚ್ಚಿ ನಾವು ಪಾಪ ನಿಮ್ಮ ಹತ್ರ ಯಾರು ಹಂಗ್ತಾರಲ್ಲ ಪ್ರಶ್ನೆಗಳು ಕೇಳೋದಿಲ್ವೇನು ಸರ್, ತುಂಬಾ ಭಾವುಕರು ಕೂಡ ಆದ್ರಿ ನೀವು ಮಕ್ಕಳ ವಿಚಾರ ತೆಗೆದಾಗ. ನಿಮ್ಮಂಥ
ದಂಪತಿಗಳು ನಿಮ್ಮಂತ ದಂಪತಿಗಳ ಸಂತತಿ ಸಾವಿರ ಆಗಲಿ ಅಂತ ನಾನು ಹಾರೈಸ್ತಾ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಇಡೀ ಕಾರ್ಯಕ್ರಮದ ಒಂದು ಮೆರಗನ್ನು ಹೆಚ್ಚು ಹೆಚ್ಚು ಮಾಡಿದ್ದೀರಿ. ಆ್ಯಂಡ್ ಈಗಿನ ಯುವ ಜನತೆಗೆ ನೀವು ಆದರ್ಶಪ್ರಾಯರಾಗ್ತೀರಿ. ನಮ್ಮ ಕಾರ್ಯಕ್ರಮಕ್ಕೆ ಬಂದು ತುಂಬ ಸಂತೋಷ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ಮತ್ತೊಮ್ಮೆ ದೂರದರ್ಶನದ ಪರವಾಗಿ ನಮ್ಮ ಪರವಾಗಿ ಪ್ರೀತಿಯ ವಂದನೆಗಳು. ಮೇಡಮ್, ನಿಮಗೂ ಕೂಡ. ಆತ್ಮೀಯರೇ, ಮುಂದಿನ ವಾರ ಇನ್ನೊಂದು ಜನಪ್ರಿಯ ಜೋಡಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಭಗವತಿಗೆ ಮುಡಿಪಾಗುವ